ನಮ್ಮನ್ನು ಕಾಪಾಡು ಭುವನೇಶ್ವರಿ, ನಭಿಸುವೆ ಶ್ರೀರಾಜ ರಾಜೇಶ್ವರಿ. ನಮ್ಮನ್ನು ಕಾಪಾಡು ಭುವನೇಶ್ವರಿ. ಆಡಾಡೋ ರಾಯರ ರಾಜೇಶ್ವರಿ, ಹೇಳಿದ ಬರಲೀಡು ಭಾಗೇಶ್ವರಿ. ನಾಡಾಳು ರಾಯರ ರಾಜೇಶ್ವರಿ, ಹೇಳಿದ ಬರಲೀಡು ಭಾಗೇಶ್ವರಿ. ಒಡೆಯರ ಪಾಲಿಸು ಭುವನೇಶ್ವರಿ, ಕರ್ನಾಟಕ ಸಾಮ್ರಾಜ್ಯ ರಾಜೇಶ್ವರಿ. ಕರ್ನಾಟಕ ಸಾಮ್ರಾಜ್ಯ ರಾಜೇಶ್ವರಿ. ನಮಿಸುವೆ ಶ್ರೀರಾಜ ರಾಜೇಶ್ವರಿ, ನಮ್ಮನ್ನು ಕಾಪಾಡು ಭುವನೇಶ್ವರಿ. ನಮ್ಮನ್ನು ಕಾಪಾಡು ಭುವನೇಶ್ವರಿ. ದೇವರು ನಿಮ್ಗೆ ವಿದ್ಯಾಭಿವೃದ್ಧಿ ಕೊಟ್ಟು ಕಾಪಾಡಿ. ವಿನಯ್ ವಿಶಾಲ್ ನನ್ಗೆಲ್ಲ ಕಣ ನಮಸ್ಕಾರ ಮಾಡೋದು ಆ ಕರ್ಬಗುಡಿರುವ ಭಗವಂತನ್ಗೆ. ಅಣ್ಣ, ನಮ್ಮ ಪಾಲಿನ ದೇವರು ನೀವಾಗಿರುವಾಗ ಆ ಕಲ್ಲು ದೇವರಿಗೆ ಕಣ್ಣ ಪೂಜೆ ಮಾಡ್ಬೇಕು. ನಮ್ಮನ್ನ ಚಿಕ್ಕಂದಿನಿಂದ ಸಾಕಿ ಬೆಳೆಸಿ ವಿದ್ಯಾವಂತರನ್ನಾಗಿ ಮಾಡ್ತಿದ್ದೀರಿ. ನಮ್ಮ ಶ್ರೇಯಸ್ಸಿಗಾಗಿ ದುಡಿತಿರುವ ನೀವಣ್ಣ ನಮ್ಮ ಪಾಲಿನ ನಿಜವಾದ ದೇವರು. ನೀವು ಅದಕ್ಕೆ ಬಹಳ ಕಷ್ಟಪಟ್ಟು ನಮಗೆ ಯಾವುದೇ ಕೊರತೆ ಬರೆದಿರುತ್ತರ ನೋಡ್ಕೋತಾ ಇದ್ದೀರಾ. ಈ ನಮ್ಮ ಹತ್ಕೆ ನಮ್ಮ ಪಾಲಿನ ಹತ್ಕೆ ಅಲ್ಲ, ನಮ್ಮ ತಾಯಿ. ಸ್ವರ್ಗಸ್ಥರಾಗಿರ್ತಕ್ಕಂಥ ನಮ್ಮ ತಾಯಿಯ ಪ್ರತಿರೂಪವನ್ನ ಈ ನಮ್ಮ ಹತ್ಕೆಯಲ್ಲಿ ಕಾಣ್ತಾ ಇದ್ದೀವಿ. ಈ ನಮ್ಮ ತಾಯಿ ಮಮತೆ ನೂರು ಕಾಲ ಚಿರಾಯು ಆಗ್ಬೇಕಣ್ಣ, ಚಿರಾಯು ಆಗ್ಬೇಕು. ತಂದೆ ತಾಯಿಗಳಿಗೆ ತೋರಿಸ್ಬೇಕಾಗಿರೋ ಪೂಜೆ ಭಾವನೆನ ನಮ್ಮಲ್ಲಿ ತೋರಿಸ್ತೀವಿ. ಅಕ್ಕಿನ ತಾಯಿ ಅಂತ ತಿಳಿದು ಈ ತಾಯಿ ಮಡಿಲಿನ ಇನ್ನೂ ಜಾಸ್ತಿ ಮಾಡ್ತಿದ್ದಾರೆ. ನೀವಿಬ್ರು ಈ ಅಣ್ಣ ಅಕ್ಕಿ ಮೇಲಿಟ್ಟಿರೋ ವಾತ್ಸಲ್ಯನ ಯಾವತ್ತೂ ನನ್ನ ಚಿರಋಣಿ ಆಗಿರ್ತೀನಿ ಕಣ್ರು. ಸರಲ್ಲ, ಇವರು ನಾವು ಸಾಕಿ ಬೆಳೆಸಿದ ಮಕ್ಕಳು. ಈ ನನ್ನ ತಮ್ಮಂದಿರಿಗಾಗಿ ಈ ನನ್ನ ಹೃದಯದಲ್ಲಿ ಉತ್ತಮ ಸ್ಥಾನಮಾನವನ್ನು ಕೊಟ್ಟು ಈ ಸಮಾಜದಲ್ಲಿ ಘನತೆ ಗೌರವ ಪ್ರತಿಷ್ಠೆ ಸಿಗುವಂತೆ ಮಾಡಿ ಇವರಿಬ್ಬರ ಶ್ರೇಯಸ್ಸಿಗಾಗಿ ನನ್ನ ತನು ಮನ ಅರ್ಪಿಸಿ ಆನಂತರ ಈ ಅಣ್ಣ ತಮ್ಮಂದಿರ ಬಾಂಧವ್ಯವನ್ನು ನೋಡಿ ನಮ್ಮೂರಿ ಜನ ಇದ್ದರೆ ಈ ಧರ್ಮದ ಅಣ್ಣ ತಮ್ಮಂದಿರ ಬೇಕೆಂದು ಮಾತಾಡ್ಕೋಬೇಕು. ಈ ಅಣ್ಣ ತಮ್ಮನ ಬಾಂಧವ್ಯ ಹೀಗೆ ಇರಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೋತೀನಿ. ಧರ್ಮರಾಯನಂತ ಅಣ್ಣ, ಸೀತಾಮಾತಿ ಅಂತ ಅತ್ತಿಗೆ ನಮ್ಮ ಪಾಲಿಗೆ ಸಿಕ್ಕಿರುವಾಗ ನಾವೇ ಭಾಗ್ಯವಂತರು. ಇಂತಹ ಭಾಗ್ಯ ಎಲ್ರಿಗೂ ಸಿಗೋದಿಲ್ಲ ಅಣ್ಣ.